ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲನಿಸುವ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲನಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಲಲಿತ ಕಲಾಮಯ ಕೈಲಾಸವಾಸ ಲಲಿತ ಕಲಾಮಯ ಕೈಲಾಸವಾಸ ಶಂಕರ ಕಾಯೋ ಶ್ರೀ ವಿರೂಪಾಕ್ಷ ಶಂಕರ ಕಾಯೋ ಶ್ರೀ ವಿರೂಪಾಕ್ಷ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲನಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಮಹಾದೇವ ಪ್ರಣವ ಸ್ವರೂಪನೇ ಓಂಕಾರನಾದ ಸಪ್ತಸ್ವರಗಳಾದ ಪ್ರಣವ ಸ್ವರೂಪನೇ ಓಂಕಾರನಾದ ಸಪ್ತಸ್ವರಗಳಾದ ನಾಗರಾಜ ಪ್ರಿಯ ಗೌಡಿಯ ನಾಗ ನಾಗರಾಜ ಪ್ರಿಯ ಗೌಡಿಯ ನಾಗ ಬೇಡಿದವರ ಕೊಡುವ ದಯಾಳುವಾದ ಬೇಡಿದವರ ಕೊಡುವ ದಯಾಳುವಾದ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲನಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಮಹಾದೇವ ಮಹಾದೇವ ಶ್ರೀಮನ್ನಾರಾಯಣನು ಪರಶಿವನನ್ನು ಶಿರಸತ್ಯ ಪೂಜೆಗೆ ಕರೆದುಕೊಂಡು ಹೋಗುವಾಗ ಭೃಗು ಮಹರ್ಷಿಯನ್ನು ಸಂಧಿಸಿ ಅಹಂಕಾರದಿಂದ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶ್ರವಣದತ್ತ ಹೊರಡುತ್ತಿರುವರು. ಮಹಾದೇವ ಮಹಾದೇವ ಶಿವಭಕ್ತ ಶಿಖಾಮಣಿಯಾದ ದದೀಚಿ ಋಷಿಯು ಇತ್ತಲೇ ಬರುತ್ತಿರುವ ದೇವರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ ಆ ಪರಮೇಶ್ವರನ ಭಕ್ತಿ ಸಾಮ್ರಾಜ್ಯದಲ್ಲಿ. ದೇವ ಬ್ರಹ್ಮಾಂಡಗಳನ್ನೊಳಗೊಂಡಿರುವ ಆ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು ದೇವ? ಶಿವಭಕ್ತ ಶಿಖಾಮಣಿ ದೇವ ಪರಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ, ನೀನಿಲ್ಲದ ಸ್ಥಳದಲ್ಲಿ ಪರಶಿವನಿಲ್ಲ. ಆ ಪರಶಿವನ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು. ಆ ಪರಶಿವನ ಆತ್ಮಲಿಂಗವೇ ನೀನಾಗಿರುವಾಗ ಈ ನಿನ್ನ ವೈಭವವನ್ನು ನಾನೇನೆಂದು ಹೇಳಲಿ? ತಾವು ಎಲ್ಲಿಗೆ ಹೊರಡುತ್ತಿರುವಿರಿ? ದೇವ ಋಷಿಯೇ, ಸೂರ್ಯಾಸ್ತಮಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಎದ್ದು ಹಾರುವಂತೆ ಈ ಸುರಭೂಮಿಯಲ್ಲಿ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗೋಸ್ಕರ ಪರಮೇಶ್ವರನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಶರವಣ ತೀರದಲ್ಲಿ ಸೇರುತ್ತಿರುವರು. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗುತ್ತಿರುವೆನು. ಮಹಾದೇವ ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಶಿವಸತ್ರಯಾಗಕ್ಕೆ ನಾನೂ ಸಹ ಆಕಾಶ ಮಾರ್ಗವಾಗಿ ಬರುವೆನು. ಮಹಾದೇವ ಮಹಾದೇವ ನಾರದರ ಲೀಲೆಯೇ ಲೀಲೆ. ಸಂಸಾರ ಚಕ್ರದ ಹಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುತ್ತಿರುವ ಸುಗಂಧತೆಯನ್ನು ತನ್ನ ಶರೀರ ಮಧ್ಯದಲ್ಲಿ ಇರಿಸಿ ಜಗತ್ತಿನ ಧರ್ಮಾಧರ್ಮಗಳನ್ನು ಸರಿಗೊಳಿಸುವ ಆ ಬ್ರಹ್ಮಚಾರಿ ಸತ್ರಯಾಗ ಸಮಾರಂಭಕ್ಕೆ ಹೋಗಿ ಶಿವಪ್ರಸಾದವನ್ನು ಸ್ವೀಕರಿಸುವನು. ನೀಲಕಂಠ ಚಂದ್ರಮೌಳೆ ಮೋಹಾದೇವ ನೀಲಕಂಠ ಚಂದ್ರಮೌಳೆ ಭಸ್ಮಲೇಪಿತ ಹೇ ಗಿರೀಶ ಚೋಲಪಾಣಿ ಹೇ ಗಿರೀಶ ಚೋಲಪಾಣಿ ಪಾರ್ವತಿ ಪರಮೇಶ್ವರ ನೀಲಕಂಠ ಚಂದ್ರಮೌಳೆ ಶಿವೋಹಂ ಶಿವೋಹಂ ವೃಷಭವಾಹನ
ಸರ್ಪವಾಹನ ಸರ್ಪಭೂಷಣ ವ್ಯಾಘ್ರಚರಣ ವರದರ. ಓಂ ನಮಃ ಶಿವಾಯ. ವೃಷಭವಾಹನ ಸರ್ಪಭೂಷಣ ವ್ಯಾಘ್ರಚರಣ ವರದರ. ಸ್ಥೂಲಹಸ್ತ ಪಾಲನೇತ ಸ್ಥೂಲಹಸ್ತ ಪಾಲನೇತ ಮುಜಗವಂದಿತ ಮುರಘರ ಮುಜಗವಂದಿತ ಮುರಘರ. ನೀಲಕಂಠ ಚಂದ್ರಮೌಳೆ ಭಸ್ಮಲೇಪಿತ ಶಂಕರ. ಹೇ ಗಿರೀಶ ಚೋಲಪಾಣಿ ಹೇ ಗಿರೀಶ ಚೋಲಪಾಣಿ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ. ನೀಲಕಂಠ ಚಂದ್ರಮೌಳೆ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭ ಚರಣ. ನಂದಿ ವಾಹನ ನಾಗಭೂಷಣ ನಿರುಪಮ ಗುಣ ಸದನ. ನಟನ ಮನೋಹರ ನೀಲಕಂಠ ಶಿವನೇ ನಟನ ಮನೋಹರ ನೀಲಕಂಠ ಶಿವನೇ. ಧೀರಜದಳ ನಯನ ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ದುಷ್ಟ ಭಯಂಕರ ಶಿಷ್ಟ ಶುಭಂಕರ ಚರ್ಮಾಂಬರಧರ ಸಾಂಬ ಶಿವ. ದುಷ್ಟ ಭಯಂಕರ ಶಿಷ್ಟ ಶುಭಂಕರ ಚರ್ಮಾಂಬರಧರ ಸಾಂಬ ಶಿವ. ನಟನ ಮನೋಹರ ನೀಲಕಂಠ ಶಿವನೇ ನಟನ ಮನೋಹರ ನೀಲಕಂಠ ಶಿವನೇ. ನೀರಜದಳ ನಯನ ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭ ಚರಣ. ವಿಜಯೀ ಭವ. ದಕ್ಷದೇವ ಪ್ರಸಾದವನ್ನು ಸ್ವೀಕರಿಸು. ಸಾಧನಾಗು ಜಾಲ ಬ್ರಹ್ಮ ಚತುರ್ಮುಖ. ಹಿರಿಯರಿಗಿಂತ ಕಿರಿಯರಿಗೆ ಬಂದಣಿಯೇ. ದಕ್ಷದೇವ ಕಿರಿದಾದ ವಟು ಬೀಜವು ವಿಶಾಲವಾದ ವೃಕ್ಷವನ್ನು ಒಳಗೊಂಡಿರುತ್ತದೆ. ಆದರೆ ಅದಕ್ಕೆ ಯಾವುದೇ ಕುಂದಿಲ್ಲ. ಜಾಲ ಬ್ರಹ್ಮ ನಾನು ಬರುವೆನೆಂದು ನಿನಗೆ ಹೇಳಿರಲಿಲ್ಲವೇ? ಸದಾ ಸುಶೀಲ ವಿಲೋಲ ಸದುಮುಲ ವಿಧೇಯ ಸದಾ ನಿರಂತರವನು ಮುದರಿಂದ ಬೇಗ ನಿರಂತರವನು ಮುದರಿಂದ ಬೇಗ ನಿರಂತರವನು ಮುದರಿಂದ ಬೇಗ ಹೇಳಿದೆನು ನಿಮ್ಮ ಬರುಕೆ ಮಾತ್ರ. ಆದರೂ ಕಾರ್ಯ ಮಿಂಚಿತು ಈ ದೇವರ ಸಮ್ಮುಖದಲ್ಲಿ. ಏನು ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷನ ಮಾತು ಉಲ್ಲಂಘನೆಯೇ? ಸಂಶಯವೇನು ದಕ್ಷದೇವ? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವಲೋಕದ ಕ್ಷೇಮವನ್ನು ಬಯಸುವರು. ಸಾಕು ಮಾಡು ಬಾಯಿ ಮುಚ್ಚ ಚಂದ್ರಮ. ಸತಿಯರ ವಂಚಕ. ಶಾಂತಮೂರ್ತಿ ಮುಂಗಡೆಯಲ್ಲಿ ದಿಟ್ಟತನವೇ. ಪರಮೇಷ್ಠೆ ನೀನೋರ್ವ ಹಿರಿಯನೆಂದು ಸುಮ್ಮನಿರುವೆನು. ಎಚ್ಚರಿಕೆ. ಮುಂದುವರಿಯಬೇಡ ದಕ್ಷ ಬ್ರಹ್ಮ.
ಮುಂದುವರೆದರೆ ಮಹೇಶನ ಭಯವಿಲ್ಲ. ನಾನು ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡುತ್ತಿರುವೆನು. ನಾನು ಅದನ್ನು ಬಲ್ಲೆನು. ಆ ಶಿವ ಈ ಶಿವ ಸದಾ ಶಿವನೆಂದು ಹೊಗಳುವರಲ್ಲ, ಆ ಗೊಡ್ಡು ಗೊರ್ವನನ್ನು ಈ ಬ್ರಹ್ಮನಂತಹ ಗುಡ್ಡು ವೈದಿಕರು ಅವನೆಲ್ಲಿ ಆ ಸಾಂಬಶಿವ? ಅದು ಅಲ್ಲಿ ನೋಡು, ಅಕ್ಷರ ಮಾಲಾಧರನು ಬಸಿತಾಂಗಭೂಷಿತನು ಆದ ಪರಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು, ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ಎದ್ದು ನಿಂತು ನಮಸ್ಕರಿಸಿದರೆ ಅವನೇಕೆ ಶಬ್ದನಾಗಿ ಕುಳಿತಿರುವನು? ಅದೊಂದು ಅಳಿಯ ಮಾವಂದಿರ ಮೌನ ಭಾವ. ಏನು ಬಾಯಿನಲ್ಲಿ ಮಾತನಾಡುತ್ತಿದ್ದರೇನು? ಕೈನಲ್ಲಿ ನಮಸ್ಕರಿಸಬಹುದಲ್ಲ. ಅವನೇನು ಸರ್ವೇಶ್ವರನೋ? ಇಲ್ಲ ಇಲ್ಲ, ಸುರವೇಶವನ್ನು ಧರಿಸಿರುವ ವಾಮಮಾರಿ. ಬೇಡ ಮಹಾದೇವನನ್ನು ಮನಸ್ಸಲ್ಲಿಡು. ಅಂತೆ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯುವುದಿಲ್ಲ. ಚಂದ್ರಮ, ನಿನಗಾದ ಪರಿಭವವನ್ನು ನೆನಪಿಸಿಕೋ. ಇಲ್ಲ ಎಂದರೆ ನಿನ್ನ ಮುಂಗಡೆಯಲ್ಲೇ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತವನ್ನು ಕಲ್ಪಿಸಿದನು. ಮೃಡಲೋಕರುತರ ಮೃಡ ಭೈರವ, ಮೃಡಲೋಕರುತರ ಮೃಡ ಭೈರವ, ಮೃಡಲನ್ನು ವಂದಿಸಿ ಮೊದಲನು ಪದವ ವರ್ತಿಕೆ ಮುದದಿಂದ ಕಳಿವಿನ ವೀರ ತರ ಹೋಡಿನಲ್ಲಿ ಜಯಿಸು ಮೃಡ ಭೈರವ. ನಾಗಭೂಷಿತನಾದ ನಟರಾಜನಲ್ಲಿ ವೈರವ ಬೇಡ. ಕ್ಷೀರಶಯನ, ನಾಗಭೂಷಣ, ನಾಟ್ಯ ಶಾಲೆ ಇದಲ್ಲ, ಇದು ಕ್ಷೀರಾಬ್ದಿಯ ರಂಗಭೂಮಿ. ಭೃಗುದೇವ, ಈ ದೇವತೆಗಳ ಮಾತುಗಳನ್ನು ಕೇಳಿದ್ರ? ದಕ್ಷ ಬ್ರಹ್ಮ ಪರಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಶೃಂಗಾರ? ಆಭರಣಗಳ ಅಲಂಕಾರವೇ ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯಾಗಿ ಕಟ್ಟಿಕೊಂಡು ಒಂದು ಹಳೆಯ ದಿನದ ಸರ್ಪವನ್ನು ಕೊರಳಿಗೆ ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ಶೃಂಗಾರ ಭೂಷಿತನೋ? ಭೂಷಿತನಾದ ಭವದೂರನನ್ನು ನಿಂದಿಸಬೇಡ. ನಿನ್ನ ಭವಬಂಧ ಪಾಶವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ಋತ ಅಲಾಪನೆ ಮಾಡಬೇಡ ದಕ್ಷ ಬ್ರಹ್ಮ. ಸಂಬಳವಿಲ್ಲದ ಒಗಳು ಬಿಟ್ಟ ನೀನಾದೆ ಈ ಸಾಂಬಶಿವನಿಗೆ. ಉಡಲು ಬಟ್ಟೆ ಇಲ್ಲದೆ ಮಾರುದ್ದ ಕವ್ಯವನ್ನು ಸುತ್ತಿಕೊಂಡು ಮೈಯಿಗೆ ಎಣದ ಬೂದಿಯನ್ನು ಬೆಳೆದುಕೊಂಡು ಕೈಯಲ್ಲಿ ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಗಳಲ್ಲಿ ಅಲೆಯುವ ಈ ಭಿಕ್ಷಿಕನು ಭಸ್ಮಭೂಷಿತನು. ಕನಕ ಮಂದಿರನು ಭಕ್ತ ದೀನನು ಪರಮೇಶ್ವರನು ಎಂದು ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ದಿನವನ್ನು ಮರೆತೆಯ ದಕ್ಷ ಬ್ರಹ್ಮ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು ಗುರುದೇವ. ನಾ ಕೊಟ್ಟ ಮಗಳನ್ನು ಒಬ್ಬ ಮಸಾನ ವಾಸಿಗೆ
ದೆಸೆಯನ್ನು ಸಂತೆಗೆ ಹೊತ್ತು ಮಾರುವ ಮುದಿಯತ್ತನ್ನು ಆಹಾರವಾಗಿ ಮಾಡಿಕೊಂಡಿರುವ ಈ ದರಿದ್ರ ಪರಶಿವನಿಗೆ ಮರಳಾದೆ, ಮಗಳನ್ನು ವಿವಾಹ ಮಾಡಿದೆ. ಅನೇಕ ಪಿಚಾಚಿಗಳ ಒಡೆಯನಾದ ಅಂಕು ಸಂಖ್ಯೆಗಳಿಲ್ಲದ ಈ ರುದ್ರನಿಗೆ ಶಾಂತನಾಗಬೇಕು ದೇವ. ಮಗಳ ಸತಿಯಾದ ಮುಖವನ್ನು ನೋಡಿ ಒಂದು ಸತಿ ಪ್ರತಿದಾನ ಮಾಡಲು. ಸ್ತಬ್ಧನಾಗು ಜಾಲ ಬ್ರಹ್ಮ, ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿರುವೆನು. ಈ ದೇವತೆಗಳ ಸತ್ರವ್ಯಾಗದಲ್ಲಿ, ಮಹಾಯಜ್ಞವೆಂದು ಕಲ್ಪಿಸಿಕೊಂಡು ಇಲ್ಲಿಗೆ ಬಂದರೆ ಅನ್ನವನ್ನು ತಿನ್ನುವ ಮೊದಲೇ ಆಳೆಯನ್ನು ನಾಯಿ ಮುಟ್ಟಿದಂತಾಯಿತು. ನಡೆಯಿರಿ, ಇನ್ನು ನಮ್ಮ ಕಾರ್ಯಗಳಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ. ಚಕ್ರಧಾರಿ, ಸದಾ ರಾಜಸದಿಂದ ಮೆರೆಯುತ್ತಿರುವ ಆ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳನ್ನು ಮನ್ನಿಸಿ ಈ ದೇವತೆಗಳನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ದೇವ. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ. ಮದಮುಖರುಗಳು ಮುಂದೆ ಅನೇಕ ಕಷ್ಟಗಳನ್ನು ಪಡುವರು. ಅವರು ಕಾಲಚಕ್ರ ಗತಿಯಲ್ಲಿ ದೇವತೆಗಳಾದ ನೀವೆಲ್ಲರೂ ಸುಖವಾಗಿ ಬಾಳಿ. ಶುಭೋಹಂ. ನವಕೋಟಿ ಲೀಲಾ ವಿನೋದ ವಿಲಾಸ, ನವಕೋಟಿ ಲೀಲಾ ವಿನೋದ ವಿಲಾಸ, ನವಭಾವದಾನಂದ ಗೌರೀವರ ವಿಶಾರದ ನಗಶೇಖರ, ಸಂಗೀತ ಸಾಹಿತ್ಯ ರತ್ನಾಕರ, ಕದನ ವಿಶಾರದ ನಗಶೇಖರ. ಮಹಾದೇವ ಮಹಾದೇವ, ಸುರಸತ್ರ ಪೂಜೆಗೆ ಅಧಿಕಾರಿಯಾಗಬೇಕೆಂದಿದ್ದ ದಕ್ಷನ ಅಹಂಕಾರವು ಗರುಡ ಗರ್ವಭಂಗವಾದಂತೆ ಸುರಸತ್ರದಲ್ಲಿ ಗರ್ವವು ನಾಶವಾಯಿತು. ಪರಮೇಶ್ವರನ ಮೇಲೆ ಕುಪಿತಗೊಂಡ ದಕ್ಷ ಬ್ರಹ್ಮನು ಮುಂದೆ ಅದ್ಯಾವ ದುರಾಲೋಚನೆಯನ್ನು ಮಾಡುವನು ನಾ ಕಾಣೆ. ಇರಲಿ, ನಾನು ಅಲ್ಲೇ ಹೋಗಿ ನೋಡ್ಕೊಂಡು ಬರುವೆನು. ಅಷ್ಟಾಂಗಲೋಲ ಶೀಲಾ ಅದ್ವೈತ ತತ್ವಮಾಲಾ, ನಿಸ್ವಾರ್ಥ ಸಿದ್ಧಿ ಮೂಲ ಆಧ್ಯಾತ್ಮ ತತ್ವಮಾಲಾ, ಅಷ್ಟಾಂಗಲೋಲ ಸಿದ್ಧಿ ಮೂಲ, ನಿಸ್ವಾರ್ಥ ಸಿದ್ಧಿ ಮೂಲ ಅದ್ವೈತ ತತ್ವಮಾಲಾ, ಅಖಿಲ ತಂತ್ರ ನಿಖಿಲ ಮಂತ್ರ ಅಖಿಲ ನೇತ್ರ ಸಂಚಿತ, ಅಖಿಲ ಮಂತ್ರ ನಿಖಿಲ ತಂತ್ರ ಸಕಲ ಮಂತ್ರ ಸೇವಿತ, ಏಕಮೇವ ಅದ್ವಿತೀಯ ಲೋಕ ಪೂಜಿತ, ಏಕಮೇವ ಅದ್ವಿತೀಯ ಲೋಕ ಪೂಜಿತ, ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಚ, ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಚ, ಪಾಹಿ ಮಾಂ त्राहि मां परमेश्वर पालक, नटन विशारद नटशेखर, संगीत साहित्य रत्नाकर, नटन विशारद नटशेखर, नटशेखर ನಟಶೇಖರ. ಹರಿಕುಲ ಕಂಠೀರಭ ರಾಜೋತುಂಗ ಭೃಂಗ ವಿಹಾರ, ಸುರಮಂಸ ಮಾನಸತ್ವ ಗಂಭೀರ, ದಕ್ಷ ರಾಜೇಂದ್ರ ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ. ನವಶಕ್ತಿಗಳ ಮೂಲತೆಯ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನೇ ಸ್ಥಾಪಿಸಿದ ದುರಧೀರನಿಗೆ ಸುರಸತ್ರದೋಳ್ ಪ್ರಬಂಧನ.
ಜಂಜಾವಾತಕ್ಕೆ ಸಿಲುಕಿದ ಅಸುಳೆಯಂತೆ ಗಂಧರ್ವ ಲೋಕದಲ್ಲಿ ಕೋಟಿಗಳು ಹಾರಾಡುತ್ತಿರುವಾಗ ಯಜ್ಞ ವಿಜಯ ಈ ದಕ್ಷನಿಗೆ ಸುರಸತ್ರದೋಳ್ ಪ್ರಭಂಜನ ಭಯಂಕರ ಕಾರ್ಮುಗಿಲು ಗರ್ಜನೆಯಂತೆ ಬಡಿದೇಳುತ್ತಿರುವ ಅಪ್ರತಿಮ ಛಲದಂಕನಿಗೆ ಸುರಸತ್ರದೋಳ್ ಪ್ರಭಂಜನ ಏಂ ದಕ್ಷೇಂದ್ರ ದಸ್ತಿಪ್ಪನಂ ಖರದೋಳ್ ಕಾಲಭೈರವಿಯ ಉರಿಚ್ಛೋಲಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪದಂ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿ ಪ್ರಜ್ವಲಿಸಿರ್ಪ ಈ ದಕ್ಷೇಂದ್ರನಿಗೆ ಸುರಸತ್ರದೋಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ. ಇದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷ ಬ್ರಹ್ಮ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನೆನಸಾಯಿತು ಗುರುದೇವ. ಜಂಬುಕನ ಕೂಗು ಗಗನಕ್ಕೆ ಕೇಳಬಲ್ಲದೆ ಆ ದೇವತೆಗಳಿಂದ ಆಗಬೇಕಾದ ಕಾರ್ಯಗಳು ಏನು? ಆಗಬೇಕಾದ ಕಾರ್ಯವನ್ನು ಹಾಳು ಮಾಡಿದನು ಈ ಭೃಗುದೇವ. ಎಂತಿರುಗಿ ನೋಡೆ ಹೆಜ್ಜೆ ಹೆಜ್ಜೆಗೂ ಅತ್ಯಂತ ಅಪಮಾನವಾಯಿತು. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು. ಅಪಘಾತದ ದಾವಜ್ಞೆಯನ್ನು ದಹಿಸಲು ಜಡರಜ್ಞನ ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯ ಕರಕಂಠವನ್ನು ಸಪ್ತಾಂಬದಿಯಲ್ಲಿ ಅದ್ದಲೇ ಛಲನದಿಯು ಸೋಡಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಭೃಗುದೇವನಿಗೆ ಮಿಸಲು. ಭೃಗು ಅಂದಿನ ಪರಿಭವದಲ್ಲಿ ಈ ದಕ್ಷನ ಆತ್ಮ ಇಂತಿನಿ ನೋಡಿ ಹೆಜ್ಜೆ ಹೆಜ್ಜೆಗೂ ಅತ್ಯಂತ ಅಪಮಾನವಾಯಿತು. ಆತ್ಮಹತ್ಯೆಯ ಅಪಮಾನ ವೀರರಸವು ನಿಸ್ಸಾರವಾಯಿತು. ನಿಸ್ಸಾರ ನಿಸ್ಸಾರ ಎಂದೆಂದಿಗೂ ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಚಕಿತನಲ್ಲ. ಅಂದಿನ ದಿನವೇಕೆ ಚಕಿತನಾಗಿದೆ ಗುರುದೇವ? ಸಮ್ಮೇಳನವಲ್ಲ, ಶಿಲೆಯ ಮಲೆಯಲ್ಲಿ ಅಡಗಿರುವ ಕೋಪಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿರುಗ ಹತ್ತುವುದು. ದಕ್ಷ ಯಜ್ಞ ಅದನ್ನು ಮಾಡುವರು ಯಾರು? ಭೃಗುದೇವ. ಭಯಂಕರನಾದ ಭೃಗು. ಅದು ಸಾಧ್ಯವೇ ಭೃಗುದೇವ? ಅಸಾಧ್ಯವಾಗದ ಕಾರ್ಯವೊಂದಿಲ್ಲ ಈ ಭೃಗುದೇವನಿಗೆ. ಒಂದೆರಡು ದಿವಸಗಳಲ್ಲಿ ಮಾರಣ ಮಹಾಯಜ್ಞವನ್ನು ಮೂಡುವೆನು. ಅದರಲ್ಲಿ ಪರಶಿವನ ರಕ್ತರಸದಿಂದ ಸಂಹಿತವಾದ ಸಂಹಿತಗಳೇ ಅದಕ್ಕೆ ಆವಿರ್ಭಾಗ. ಸಭಂಗಣದಿ ಭಯವನು ಭಯ ಭೂಮಿ ದಗದಗಿಪ್ಪೆ ಸಭಂಗಣದಿ ಭಯವನಂತು ದಗದಗಿಪ್ಪೆ ಭಯ ಭೂಮಿ ದಗದಗಿಪ್ಪೆ ಧೂಮಧಾಂತ ಭೂತ ಧೂಮಧಾಂತ ಭೂತ ಧರಯಳು ಬರದಿ ಧರ ದೂರನಿಸಿರ ಬರಿದು ಬೆಲೆ ಸಭಂಗಣದಿ ಭಯವನು ದಗದಗಿಪ್ಪೆ ಭಯ ಭೂಮಿ ದಗದಗಿಪ್ಪೆ ದಗದಗಿಪ್ಪೆ. ಲಕ್ಷ್ಮೀಶಿವನನ್ನು ಬಂಧಿಸಿ ಬರದೆ ಗಂಗಾಧರನ ಪಿಡಿಯುತ್ತಲೇ ಬಂಧಿಸಿ ಮೆರದೆ ಗಂಗಾಧರನ ಪಿಡಿಯುತ್ತಲೇ ಶೂಲಪಾಣಿಯರುಂಡವ ತೊರೆದು ಸಭಾ ಗಣತಿ ಭಯ ಸಭಾ ಭೂಮಿ ಭಯ ಬರಲಿ ದಗಿಸೆ ಹಲವು ಬಿಡಿದು ಬಂಧಿಸಿ ಬರಲೆ ತಪೋಜ್ವಾಲೆಗೆ ಬಲಿಯಲು ಕೊಡುವೆ. ಹಲವು ಬಿಡುದು ಬಂಧಿಸಿ ಬರಲೆ ತಪೋಜ್ವಾಲೆಗೆ ಬಲಿಯಲು ಕೊಡುವೆ. ತ್ರಿಶೂಲಧರಂ ಶಿರವಂ ಸೇರಿಸಿ ಭಯ ಭೂಮಿ ದಗದೈಸೆ ಮನಸ್ಸಿನ ವಿಕಸಿತ ಪರಿಭವವಿರಿ ಧರೆಯ ದಹಿಸಿ ಮೆರಗ ಸದನಕ್ಕೆ ಬಿಸಿ ಬಲ ಹೃದಯದಲ್ಲಿ ಭಯ
ಋತುವ ನಾ ನಡೆಸಿ ನೋಡುವೆ ತರೆಯ ತಗತಗಿಸಿ ಮೆರವೆ ಋತುವ ಋತುವ ನಾ ನಡೆಸಿ ನೋಡುವೆ ತರೆಯ ತಗತಗಿಸಿ ಮೆರವೆ ಋತುವ ಜಗದಾರನ ಜಗದ್ಭಯಗಳ ವಿಡಂಬನ ಜಗದಾರನ ಜಗಜ್ಜಯಗನ ವಿಹಾರ ವಿರೋಧ ವಿಡಂಬನ ಕರಾಮರಣ ಜಯ ವಿದೂತಿ ಬಿಡುವರ ಕರಾಮರಣ ಜಯ ವಿದೂತಿ ಬಿಡುವರ ಮನಃಶಾಂತಿಕರ ಸಹಸ್ರಾರು ಋತುವ ನಾ ನಡೆಸಿ ನೋಡುವೆ ತರೆಯ ತಗತಗಿಸಿ ಮೆರೆದ ಋತುವ ಮುಕುಂದನೊಡನೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ನನ್ನ ಪಾದುಂಗಲಿಯನ್ನು ಕಿತ್ತೆಸೆಸಿದನು. ನೆನ್ನೆನ ಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನ ಮೇಲೆ ಅನೇಕ ಮಾದವು ಅನಿವಾರ್ಯವಾಗಿ ಹೆಚ್ಚಿದವು. ಆದರೂ ಪರಶಿವನು ಮಾತನಾಡಿಲ್ಲ. ದಕ್ಷ ಬ್ರಹ್ಮನಾದರೂ ಪರಶಿವನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವನು. ಇರಲಿ, ನಾನೀಗಲೇ ಹೋಗಿ ಮಹಾಯಜ್ಞಕ್ಕೆ ಅಣಿಪಡಿಸುವೆನು. ಹರಿವರ ಋತುಗಳ ಗಣತೆ ಗಣತೆ ಗತಿ ಗಮನ ಕಥೆಯ ಗುಣದ ಹರಿವರ ಋತುಗಣ ಗಣತ ಗಣತೆ ಗಮನ ಗತಿಯ ಗಮನ ಗುಣದ ಧರಿಸಿದನು ಕೃತುವ ನಾ ನಡೆಸಿ ನೋಡುವೆ ತರೆಯ ತಗತಗಿಸಿ ಮೆರೆದ ಕೃತುವ ಕೃತುವ ತಗತಗಿಸಿ ಮೆರೆದ ಕೃತುವ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿ ಹೀನವಾಗಿ ಕಾಣುತ್ತಿರುವುದಲ್ಲ? ದೇವಿ, ನಿನ್ನೆಯ ಸತ್ರಯಾಗ ಪೂಜೆಯಲ್ಲಿ ನನಗಾಯಿತು ಅಗ್ರಪೂಜೆ. ಅದರಲ್ಲಿ ನನ್ನ ಪಾದೋದಕ ಪ್ರಸಾದದಿಂದ ಸುರಗುಂದರ ಪುಣ್ಯಕೋಟಿಗಳು ಪುನೀತರಾದರು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರ್ಘಟನೆಗಳೂ ನಡೆದವು. ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರುತ್ತಿರುವುದು ಮಹಾದೇವ. ಅದನ್ನು ವಿಚಾರಿಸು ನಂದಕುಮಾರ ನಂದೀಶ್ವರ ಭಕ್ತರಲ್ಲಿ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅಮ್ಮ, ಸರ್ವೇಶ್ವರನ ಧರ್ಮಪತ್ನಿಯು ಅದನ್ನು ಕೇಳಬಾರುತ್ತಾರೆ. ಕೇಳಿದರೆ ಮನ ಮರುಗುವುದು ಅಮ್ಮ. ನಂದೀಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು, ಬೇಗನೆ ಹೇಳು. ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ಕಾಣಲಿಲ್ಲ ಆ ಮದಮುಖರು ತಾಯಿ. ನಿಧಾನಿಸುವ ನಂದೀಶ್ವರ, ಅದನ್ನು ತಿಳಿಸಬಾರದು ಈ ಕೈಲಾಸವಾಣಿಯಲ್ಲಿ ಸನ್ನಿಧಿಯಲ್ಲಿ. ನಂದೀಶ್ವರ, ಕೈ ಕಂಕಣವನ್ನು ನೋಡುವುದಕ್ಕೆ ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು. ಅದೇನೆಂದು ಬೇಗನೆ ಹೇಳು. ಹೇಳುವೆನು, ಕೇಳು ಜನ. ಆಲಿಸೋ ಜನನೇ ಪರಿಯನು, ಆಲಿಸೋ ಜನನೇ ಪರಿಯನು, ಆಲಿಸೋ ಜನನೇ. ಅಮ್ಮ, ಮದಮುಖರು ತಾಯೇ ಶಿವನ ಜರಿದು ನಿಂತಿಬ್ಬರು. ಅಮ್ಮ ಅಮ್ಮ, ಮದಮುಖರು ತಾಯೇ ಶಿವನ ಜರಿದು ನಿಂತಿಬ್ಬರು. ಅಮ್ಮ, ಆಲಿಸೋ ಜನನೇ ಪರಿಯನು, ಆಲಿಸೋ ಜನನೇ ಪರಿಯನು, ಆಲಿಸೋ ಜನನೇ. ಸತ್ತಯಾಗದಲ್ಲಿ ಶಿವನ ಜರಿದು ನಿಂತಿಬ್ಬರು. ಅಮ್ಮ, ಸತ್ತಯಾಗದಲ್ಲಿ ಶಿವನ ಜರಿದು ನಿಂತಿಬ್ಬರು. ಅಮ್ಮ, ಆಲಿಸೋ ಜನನೇ ಪರಿಯನು, ಆಲಿಸೋ ಜನನೇ ಪರಿಯನು, ಆಲಿಸೋ ಜನನೇ. ಅಮ್ಮ, ಹಸಿವು ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ
ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗವು ಮದಮುಖರಿಗೆ ಮನೆಯಾಯಿತು ತಾಯಿ. ನಂದೀಶ್ವರ, ಅಮ್ಮ, ನೋಡಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರ ಅರ್ಥ ನೋಡಿ ಹೇಳಿದೆಯಾ? ಹಾಗೆ ಆಗಲ್ಲಮ್ಮ. ಅಮ್ಮ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಅದರಲ್ಲಿ ಪರಮೇಶ್ವರ ಶರವಣ ತೀರದಲ್ಲಿ ಸೇರುತ್ತಿರುವ ಶಿವಗಣಾಧೀಶ್ವರರನ್ನು ನೋಡಿಕೊಂಡು ಬರಲು ನನಗೆ ಅಪ್ಪಣೆಯೇ ಆಗಬೇಕು. ಹೋಗಿವಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಸ್ವಾಮಿ, ನಂದೀಶ್ವರನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ದೇವಿ. ನಿನ್ನ ಹಿರಿಯ ಸಹೋದರಿಯರು ಹೋಗುತ್ತಿರುವುದನ್ನು ನಾನು ಬಲ್ಲೆನು. ಅಲ್ಲಿ ನೋಡಿದೇವ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರು. ಅದನ್ನು ನೀ ನೋಡಿ ಸಂತೋಷ ಪಡು ದೇವಿ. ಅದನ್ನು ನಾನು ನೋಡುವ ಅಗತ್ಯ ನನಗಿಲ್ಲ. ಪತಿದೇವ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ಆ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ಗೊತ್ತು ನೀನು ದಕ್ಷನ ಮಗಳೆಂದು? ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರನ್ನು ನೋಡಿದ ಮೇಲೆ ಮಗಳು ತಂದೆಯ ಮನೆಯ ಮಹೋತ್ಸವವನ್ನು ನೋಡಬಾರದೆ ದೇವೋತ್ತಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆಯುವ ಕೋಗಿಲೆಯ ಮರಿಯು ಕಾಗೆಯ ಮರಿ ಎಂದು ತಿಳಿದರೆ ಆ ಕಾಗೆಗಳು ಕೋಗಿಲೆಯ ಮರಿಯನ್ನು ಕೊಕ್ಕಿನಿಂದ ಕೊಕ್ಕಿ ತಿನ್ನುತ್ತಿರಲಿಲ್ಲ. ನೀನು ದಕ್ಷ ಬ್ರಹ್ಮನೆಯ ಮಗಳೇ ಹಾಗಿದ್ದರೆ ಆ ದಕ್ಷ ಬ್ರಹ್ಮನು ನಿನ್ನನ್ನು ಕರೆಸಿಟ್ಟುಕೊಂಡಿದ್ದನು ಆ ಯಜ್ಞಶಾಲೆಗೆ. ಏನು, ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ದೇವಿ, ನೀನು ದಕ್ಷ ಬ್ರಹ್ಮನ ಮಗಳೂ ಅಲ್ಲ, ನಾನು ಜಾಮಾತನೂ ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮರೆದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತನಾಲಯಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ನನಗೆ ಹೇಳುತ್ತಿದ್ದಿರಲ್ಲವೇ? ಹೌದು, ಹೇಳುತ್ತಿದ್ದೆನು. ನಿನ್ನ ತಂದೆಯವರ ಆಸದಿಂದ ಸೇರಿದ ದುರಂಕಾರಿ, ಕಾಡಿನಲ್ಲಿ ವಾಸ ಮಾಡುವ ಕ್ರೂರ ಸರ್ಪಗಳಿಗುಂಟು ಶಾಂತಿ, ಹುತ್ತದಲ್ಲಿ ವಾಸ ಮಾಡುವ ಕ್ರೂರ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷನಿಗಿಲ್ಲ, ನನ್ನಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲೇಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡುವ ಸಂಭವ ಉಂಟು ದೇವಿ, ಮಾತನಾಡುತ್ತಿದ್ದೇನೆ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರಡೆಯ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ದೇವಿ, ಇದು ಗೀತವಲ್ಲ, ನಿನ್ನನ್ನು ಸುಟ್ಟಿ ಕಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆಯ ಮನೆಯೆಂದರೆ ಚಿಕ್ಕಂದಿನಿಂದಲೂ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಹಠಬೇಡ ಸತಿ. ಸತಿ ಸತಿ ಗಣೇಶಿ ಸತಿ ಹುಡುಕದೀರು ಅತಿ ಗೆಡುವದೇನು ಸತಿ ಹುಡುಕದೀರು ಅತಿ ಗೆಡುವದೇನು ಅತಿ ಗೆಡು ಅತಿ ಮೋಹಗೋಳು ಅತಿಗೆಡು ಸತಿ ಸತಿ ಹಠಬೇಡ ಸತಿ. ನಿನ್ನಲ್ಲಿನ ಪ್ರೇಮವು ನಿನ್ನಲ್ಲಿನ ವಿರೋಧವು ನಿಮ್ಮ ತಂದೆಗೆ ಅತಿಶಯವಾಗಿ ಕಾಣುವುದು.
ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಈ ನಿಮ್ಮ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮ ಉಂಟು, ಪ್ರೀತಿಯುಂಟು. ಏನು ಇದುವರೆಗೂ ಮಾತನಾಡಬಾರೆಂದು ಸುಮ್ಮನಿದ್ದೆನು ಪ್ರಾಣೇಶ್ವರಿ. ಹೇಳುವೆನು ಕೇಳು. ನಿನ್ನೆಯ ಸತ್ರಯಾಗ ಮಹಾಪೂಜೆಯಲ್ಲಿ ನಿಮ್ಮ ತಂದೆಯ ಮನ ಬದಲಾಯಿತು. ಮನ ಬದಲಾಯಿತೆ? ಹೌದು. ಅಲ್ಲಿ ನಿಮಗಾದ ಅಗ್ರಪೂಜೆಯನ್ನು ನೋಡಿ ನನ್ನ ತಂದೆಯಾದ ದಕ್ಷದೇವನು ಸಂತೋಷ ಪಡಲಿಲ್ಲವೇ? ಛೀ, ಸಂತೋಷ ಪಟ್ಟರೆ ನಿಮ್ಮ ತಂದೆ ದಕ್ಷ ಬಹಳ ನಿಧಿಯನ್ನು ಸುತ್ತಿಕೊಂಡು ಸೆಳೆಯುತ್ತಿರುವ ಕಾಲಪಾಶದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ವೈರತ್ವದಿಂದ ನನ್ನನ್ನು ಸಾಧಿಸಿದನು. ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬೇಸರ ಬಯಡಂಬರದ ಮಾತಿಗೆ ಬೇಸರ ಬೇಕೆ ಭೂತೇಶ್ವರಿ. ಬೆಂದಿ ತನ್ನ ಒಡಲು ಆ ಮಹಾಸತ್ರಯಾಗ ಮಧ್ಯದಲ್ಲಿ ಬೆಂದುಕ್ಕುವ ಸಂಯುಕ್ತಗಳ ನಾದದಿಂದ ಹೊಕ್ಕಿ ಬರುತ್ತಿರುವ ನಾದಗಳನ್ನು ನಿಮ್ಮ ತಂದೆಯಾದ ಮಾತೆಂಬ ಹಲಗಿನಿಂದ ಆ ಸತ್ರಯಾಗ ಪೂಜೆಯನ್ನು ಮರೆಮಾಚುತ್ತಿತ್ತು. ಭೃಗುದೇವನಲ್ಲದೆ ಮತ್ತಾರೋ ಆತನನ್ನು ಮಾತನಾಡಿಸಲಿಲ್ಲ ದೇವಿ. ನಿನ್ನಲ್ಲಿನ ಬಾಂಧವ್ಯವು ನನ್ನನ್ನು ಆ ಸತ್ರಯಾಗ ಮಧ್ಯದಲ್ಲಿ ಸುಮ್ಮನೆ ಕೂರಿಸಿತು ದೇವಿ. ಸ್ವಾಮಿ, ಇಂತಹ ಅನಿವಾರ್ಯ ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ನಾವು ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ? ಪ್ರಾಣೇಶ್ವರಿ, ಯುದ್ಧ ರಂಗದಲ್ಲಿ ಹರಿತವಾದ ಕಟ್ಗಳಿಂದ ಆದ ಗಾಯದ ನೋವನ್ನಾದರೂ ಸಹಿಸಬಹುದು ದೇವಿ. ಆದರೆ ನಿಮ್ಮಪ್ಪ ದಕ್ಷಿಣ ಮಾತಿನ ಎಂಬ ಅಲಗೆಂಬ ಮಾತಿನಿಂದ ಉಂಟಾದ ಗಾಯದ ದ್ವಾಲೆಯು ನನ್ನ ಉದರದಲ್ಲಿ ಎತ್ತಿ ದಗದಗನೆ ಉರಿಯುತ್ತಿರುವ ದೇವಿ. ಅದನ್ನು ಶಮನ ಮಾಡುವ ಶಕ್ತಿ ಇಲ್ಲದೆ ಅದನ್ನು ತಿಳಿದಿದ್ದರೂ ಸಹ ನಿಮ್ಮಪ್ಪನಾದ ದಕ್ಷನು ಆ ಸಹಮಿತ್ರನಾದ ಭ್ರೂರೊಡನೆ ಸೇರಿ ನನ್ನನ್ನು ಕೊಲ್ಲಲು ಮಾರಣಯಾಗವನ್ನು ಮಾಡುತ್ತಿರುವನಂತೆ. ಮಾರಣಯಾಗವನ್ನು ಮಾಡುವರಾರು? ನಾನಲ್ಲವೇ? ಈ ಶಿವನಲ್ಲವೇ? ಈ ಸದಾಶಿವ ಮೂರ್ತಿಯಲ್ಲವೇ ದೇವಿ? ಇದನ್ನು ತಿಳಿದಿದ್ದರೂ ಸಹ ವಿವೇಕರಹಿತನಾದನು ಆ ನಿಮ್ಮಪ್ಪ ದಕ್ಷ. ಪ್ರಾಣೇಶ್ವರ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೆ. ದಕ್ಷ ಮಂದಿರಕ್ಕೆ ನೀನು ಹೋದರೆ ಅಲ್ಲಿ ನಿನಗಾಗುವುದು ಹಾನಿ ತಪ್ಪದು ತಪ್ಪದು ತಪ್ಪದು. ಸ್ವಾಮಿ ಶಂಕರ, ತಂದೆ ನಿರಾಕರಿಸಿದರೇನಾಯಿತು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ಪುಷ್ಪವತಿ ರೇವತಿಯರು ನನ್ನನ್ನು ಆಶ್ರಯಿಸಿದ್ದಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ ಕಳಿಸುತ್ತಿದ್ದನ ಮನೆಗೆ ಆಸೆ
ಸ್ವಾಮಿ, ಮಾನಿನ ಮನದಾಸೆಯನ್ನು ಮನಸ್ಸಿಲ್ಲದೆ ಮನಸ್ಸು ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷಿಣೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಿಸುವೆನು. ಮಗೇಶನ ರಾಣಿ ನೀನೆಂದು ಮಗೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ. ಮಹಮಧಾಂಧ ನಿನ್ನ ಬಿದ ದಕ್ಷ ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ. ಸತಿ ಎಚ್ಚರ. ನನ್ನ ಜೀವನ ಚಕ್ರ ಸೂತ್ರಧಾರಕನಾರು ಅವನೇ, ಅವನೇ ಆ ಶರೀರವಾಣಿಯಲ್ಲಿ ನುಡಿತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬರುವುದೆಂದು ಮಾತನಾಡುತ್ತಿರುವ ನೀ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಬ್ರಹ್ಮ ವಿಷ್ಣು ಮಹೇಶ್ವರನ ಮಟ್ಟಗೂಡಿ ಬಂಧಿಸಲ್ಪಟ್ಟ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಯೇ ಕೈಲಾಸಪತಿ. ಇರಲಿ ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ನಾನೇಗಲೇ ದಕ್ಷಲೋಕದ ಸಂಭ್ರಮಕ್ಕೆ ಹೋಗುವೆ. ಕುಮಾರ ನಂದೀಶ್ವರ ಅನಾದಿ ಭಕ್ತ ಭೃಂಗಿ ಮೊದಲಾದ ಅಷ್ಟಮಹಾಕೋಟಿ ಗಣಾಧೀಶ್ವರನ ಬರಮಾಡು. ನಾನೇನಿಗಲೇ ದಕ್ಷಲೋಕದ ಸಂಭ್ರಮಕ್ಕೆ ಹೋಗಬೇಕೆಂಬುದು ಅಪ್ಪಣೆ ಆಗಲಮ್ಮ. ಸ್ವಾಮಿ ಶಂಕರ, ಸ್ವಾಮಿ ಪ್ರಾಣೇಶ್ವರ, ಸ್ವಾಮಿ गणानाहन्वा गणपतिगं ववामहे कविं कवीनामोष्टवस्तमं ज्येष्ठराजं ब्रह्मणां ब्रह्मणस्पदानशृण्वन्नोदिभिः श्रीरसादनं
श्रीमन्महागणाधिपतये नमः। श्रीशैलेर्दया पात्रं देवक्त्यारिगुणार्णवं यरेन्द्रप्रवणं वन्दे रम्यरामादरं मुनिं लक्ष्मीनाथसमारम्भां नारयामुनमध्यमाम् अस्मदाचार्यपर्यन्तां वन्दे गुरुपरम्परां यो नित्यमच्युतपदां बुरेक्मुरुक्मा व्यामारस्तराणि तृणाय मेने अस्मद्गुरोर्भगवदाश्रयैकसिन्धो रामानुजस्य चरणौ शरणं प्रपद्ये मातापिताविवर्यस्तनया विभूतिः सर्वं यदेव नियमेन्मदन्मयानाम् आरस्य नकुलवरेर्वकुलाभिरामं श्रीमत्तरङ्ग्रेवलं प्रणमामि मोद्ध पूर्णं सरस्य पादाः क्वयपट्टनाथ श्रीवक्तारकृटेकरयोगिवाहात् भक्ताङ्ग्रेण प्रकारयतिन्नविश्रात् श्रीमत्पराङ्कुरमनिं प्रणतोऽस्मि नित्यं गुरुमुखमनदित्यप्राह वेदानदेशान् नरपरिवरिकृप्तं जुल्कमारारगामः स्वचरमरवन्यं रङ्गनाथस्य साक्षात् द्विरकुलतिलकं विष्णुनित्यं नमामि। ॐ नमो भगवते वासुदेवाय। ॐ त्र्यम्बकं यजामहे सुगन्धिं पुष्टिवर्धनं उर्वारुकमिवन्दना मृत्युमुक्षीयमामरात्। नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठ मृत्युञ्जयाय सर्वेश्वराय सदाशिव श्रीमन्महादेवाय नमः। गढपूजान् करिष्ये। ॐ गंगा तुंगा भद्रातिनगरतनया गण्डकी तृणरेखा कावेरी रामवर्णे सरयो बाहुरा नर्मदाख्या याश्चन्या पुण्यनद्यानि किलवरां सरांसि श्रीभूमिरस्य विष्णोत्तरवायां दिव्योत्समार्थं गंगे जमुने चैव गोदावरी सरस्वती नर्मदा सिन्धु कावेरी जलेऽस्मिन् ओं भूर्भुवस्सुवः अस्मिन् कुम्भे अस्मिन् भगवन् पुण्डरीकाक्षमणमावाहयामि ध्यायामि आवाहयामि समर्पयामि सर्वोपचारपूजाङ्गे साक्षात्रूपं संदृढयामि। ओं दशाङ्गमग्गलावेदं सुगन्धिन्दस्य मनोहरो कपिलार्धयक्तं दोपायावतरक्यदा धूपमाग्रापयामि धूपानान्तरे शुष्कफलं ताम्बूलं निवेदयामि। भूर्भुवस्सुवः तत्सवितुर्वरेण्यं भर्गो देवस्य धीमहि धियो यो कण्कण्डं निवेदयामि। अमृतोभारे नियोगः। ओं प्राणाय स्वाहा व्यानाय स्वाहा अपानाय स्वाहा उदानाय स्वाहा समानाय स्वाहा ब्रह्मणे नमः। नैवेद्यानान्तरे रद्वये साक्षादीपं संदृढयामि। हिरण्यपात्रं मदाः पूर्णं ददाति मधुव्यासानेति एकदा ब्रह्मणो वरदे एकदैव यजमानायस्तेजोरुदाति पुण्डरीकाक्षुणदेवताभ्यो नमः। ओं नमो राजाधिराजाय पदय साहिने नमो वयं वै श्रवणाय कुर्मः समेन् कामान् कामकामाय मह्यं कामेश्वरो वै श्रवणो ददातु कुबेराय वै श्रवणाय महाराजाय नमः। यदास्थानुद्वासयामि शोभनार्थे क्षेमाय पुतरागम। ओम अपवित्र पवित्र अवादरवस्तांगदो भव स्मरेत् पुण्डरीकाक्षासवाक्याभ्यन्तर् हरिते नमः गस्त्वा हनुमते नमः गस्त्वा सरस्वते नमः गस्त्वा देवसविरप्रासावे अपोपस्पृश्यात् अस्मिन्नोमकर्मणे ओम विकटोत्कटसुन्दरदन्ते मुखं भुजगेन्द्रसुसर्पगदाभरणं गजनीलगजेन्द्रगणाधिपतिं प्रणतोऽस्मि विनायक अस्ति मुखं स्वाहा। सुरसुरगणपति सुन्दरकेशं ऋषिगणपति यज्ञसमानं भवभयगणपति पद्मशरीरं जय जय गणपति दिव्य नमस्ते स्वाहा। गजमुखवक्रं गिरिजापुत्रं गणगुणमित्रं गणपतिबीजसुतं करदुषपरशं गङ्गणपाणिं कबलिजपद्मरुतिं तत्तत्कबलिजपद्मरुतिं स्वाहा। सुरपतिवन्द्यं सुन्दरनित्यं सुरजितमणिमकुटं प्रणमत देहं प्रकटिततालं षड्गिरितालमिदं तत्तच्छड्गिरितालमिदं स्वाहा। ओम ओम गणानान्वा गणपतिगं ममां कविं कवीनामुपवश्रवस्तमं पट्टालम्म कृपापोषितनाटकमण्डलयोः अस्मिन् कार्यागारयोः दक्षयज्ञोमयोः अनुकूलप्रयच्छय आपदो नाशया नाशया सम्पदो वर्धय सकलमनोरथां साधय ओं श्रीं क्लीं क्लीं गणपतये सर्वजनमे वशमानाय स्वाहा स्वाहा। ज्येष्ठराजं ब्रह्मणां ब्रह्मणस्पदानशृण्वन्नोऽसिकश्रीरानगस्व
ಕಟ ಕಟ ವಿಕಲಿತ ಮತ ಜಲ ಜಲನಿತ ಗಣಪತಿ ವಾದ್ಯಮಿದಂ ತತ್ ತತ್ ಗಣಪತಿ ವಾದ್ಯಮಿದಂ ಸ್ವಾಹಾ ಕಟ ಕಟ ವಿಕಲಿತ ಮತ ಜಲ ಜಲನಿತ ಗಣಪತಿ ವಾದ್ಯಮಿದಂ ತತ್ ತತ್ ಗಣಪತಿ ವಾದ್ಯಮಿದಂ ಸ್ವಾಹಾ ಪ್ರಣಮ್ಯ ಶಿರಸಾ ದೇವಂ ಗೌರೇ ಪುತ್ರಂ ವಿನಾಯಕಂ ಭಕ್ತಾವಾಸಸ್ಮರೆ ನಿತ್ಯಂ ಆಯುಷ್ಕಾಮಾ ಸಿದ್ಧಯೇ ಸ್ವಾಹಾ ಮಧ್ಯೆ ಇಂದ್ರಾಯ ಸ್ವಾಹಾ ಅಗ್ನಿಯೇ ಸ್ವಾಹಾ ಯಮಾಯ ಸ್ವಾಹಾ ನಿರುತಯೇ ಸ್ವಾಹಾ ವರುಣಾಯ ಸ್ವಾಹಾ ವಾಯವ್ಯಾಯ ಸ್ವಾಹಾ ಕುಬೇರಾಯ ಸ್ವಾಹಾ ಈಶಾನಾಯ ಸ್ವಾಹಾ ಮಧ್ಯೆ ಶ್ರೀ ಯಜ್ಞಪುರುಷಾಯ ಸ್ವಾಹಾ ಯಜ್ಞೇನ ಯಜ್ಞಮಯರಂತು ದೇವಾ ತಾನಿ ಧರ್ಮಾಣಿ ಪರಮಾನ್ಯಾಸನ್ನ ತೇ ಹನಾಕಂ ಮಹಿಮಾನಃ ಸರಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾ ಸ್ವಾಹಾ ಓಂ ನಮೋ ಭಗವತೆ ರುದ್ರಾಯ ನಮಸ್ತೆ ರುದ್ರಮನ್ಯೌತೋ ದೈವವೇ ನಮಃ ನಮಸ್ತೆ ಅಸ್ತು ತನ್ಮನೆ ಬಾಹುಭ್ಯಾಮರದೇ ತನೋ ಯಾ ದೈಶ ಶಿವದಮಾಶುಭಂ ಬಭೂವರೇ ತನೋ ಶಿವಾಶರವ್ಯಾಯಾತವತಯಾ ನೋ ರುದ್ರಮುಡಯ ಸ್ವಾಹಾ ಯಾ ರೇ ರುದ್ರಶಿವ ತನೂರ ಗೌರವಕಾಶಿನೇ ತಯಾ ನಸ್ತನು ವಾಶಂತಮಯ ಗಿರಿಜಂತ ವಿಜಾಕಶೇಹೇ ಸ್ವಾಹಾ ಯಾಮಿಷಂ ಗಿರಿಜಂತಾಸ್ತೆ ವಿಭರ್ಷಸ್ತವೆ ಶಿವಾಂ ಗಿರಿತ್ರದಾಂ ಕುರುಮಾಯಿಗಂಸೆ ಪುರುಷಂ ಜಗತ ಸ್ವಾಹಾ ಶಿವೇನ ವಯಜಾಚ್ಚಾತ್ವಾ ಗಿರಿಜಾಚ್ಛ ವದಾಮಸೆ ಯದಾ ನ ಸರ್ವಮಿಜ್ಜಗದಯಕ್ಷ್ಮಗಂ ಸಮನಾಸದ ಸ್ವಾಹಾ ಅದ್ಯವೋರತಿ ವಕ್ತಾವ್ರತಮೋ ದೈವ್ಯೋ ವಿಷಗ ಹೈಗಶ್ಚ ಸರ್ವಾಂಜಮ್ಮಯನ್ ಸರ್ವಾಚ್ಚ ಯಾದುದಾನ್ಯಃ ಸ್ವಾಹಾ ಅಸೌಯಸ್ತಾಮ್ರ ಅರುಣವುತ ಬಭ್ರ ಸುಮಂಗಲಃ ವ್ಯೋಚೇಮಾಗಂ ರುದ್ರಾವಿದೋ ರಿಕ್ತಶ್ರಿತಾ ಸಹಸ್ರಜೋ ವೈಶಾಖಂ ಏಡಯೇಮಹೇ ಸ್ವಾಹಾ ಅಸವ್ಯೋವ ಸರ್ಪದಿ ನೀಲಗ್ರೀವೋ ವಿಲೋಹಿತಃ ಉದಯನಂ ಗೋಪಾದೃಶಂದಾರ್ಯ ಸ್ವಾಹಾ ನಮೋ ಅಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ಮೀಡುಷೇ ಸತ್ವಾರೇಭ್ಯೋ ಕರನ್ನಮಃ ಸ್ವಾಹಾ ಓಂ ಜಂ ತ್ರಯಂಬಕಂ ವಿರಾಮ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರ್ಗಮಿ ವಂದನಾ ಮೃತ್ಯಾಮಕ್ಷಯಮಾಂಬುಧ ಸ್ವಾಹಾ ಜಂ ತ್ರಯಂಬಕಂ ವಿರಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರ್ಗಮಿ ವಂದನಾ ಮೃತ್ಯಾಮಕ್ಷಯಮಾಂ ಓಂ ಜಂ ತ್ರಯಂಬಕಂ ಯಜಾಮ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರಕಮಿ ವಂದನಾ ಮೃತ್ಯಾಮಕ್ಷೇಯಮಾಂಬುಧ ಸ್ವಾಹಾ ಓಂ ಸಾಂಬ ಸದಾಶಿವ ಮಹದೇಶ್ವರ ಸ್ವಾಮಿ ಸಪರಿವಾರಾಯ ಸ್ವಾಹಾ ಹರಿತೇ ನಮಃ ಅಭೋವಸ್ಪೃಶ್ಯಃ ಜಾತವೇದಸೇ ಸನವಾಮ ಸೋಮ್ರಾದೀಯರೋ ನಿರಾದಿವೇದಃ ಸನಪರ್ಣ ದುರ್ಗಾಣಿ ವಿಶ್ವಾನಾವೇ ವಸಿನ್ನಂ ದುರಿತಾತ್ಯಗ್ನೇ ಸ್ವಾಹಾ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಜನೀಂ ಕರ್ಮವಲೇ ಜುಷ್ಟಾಂ ದುರ್ಗಾದೇವೀಂ ಚರಣಮಹಂ ಪ್ರಭತ್ ಸುತರಸ್ವರಸೇ ನಮೋ ಸ್ವಾಹಾ ಅಗ್ನೇ ತ್ವಂ ವಾರಯಾನಭ್ಯೋऽಸ್ಮಾನ್ ಸ್ವಸ್ತಿಭಿರೇ ದುರ್ಗಾಣಿ ವಿಶ್ವಾ ಪೂಶ್ಚ ಪುತ್ವೀ ಬಹುಲಾನವರ್ವೀ ಭವಾದೋಕಾಜನಯಾಯ ಶಯ್ಯೋ ಸ್ವಾಹಾ ವಿಶ್ವಾನಿನೋ ದುರ್ಗಾಧಾರವೇರಸ್ಸಿಂದನ್ನನಾವಾದುರದಾತುಪರ್ಷಿ ಅಗ್ನೇ ತ್ರಿವನ್ಮನಸಾ ಕೃಣಾನೋऽಸ್ಮಾಕಂ ಬೋಧ್ಯವಿದಾತನೂನಾಂ ಮೃತನಾರ್ಧಕಂ ಸಹಸ್ರಮಾನಮಗ್ನಿಕಂ ಸ್ವಾಹಾ ಸನಪರ್ಣ ದುರ್ಗಾಣೇ ವಿಶ್ವಾಕ್ಷಾಮರೇವ ದುರುದಾತ್ಯಗ್ನಿ ರತ್ನೋಚಕಮಿಡ್ಯೋತನೋಚವೋದಾನ ವ್ಯತ್ಸತ್ಸಿ ಸ್ವಾಂಚಾಗ್ನೇತರಮಂ ಬಿಭ್ರೇಯಸ್ಮನ್ ಗದೋ ಭಗಮಾಯ ಸ್ವಾಹ ಸ್ವಾಹ ಗೋವಿಜ್ಯಷ್ಟೇಂದ್ರ ವಿಷ್ಣುಂಚರೇಮ ನಾಗಸ್ಯ ವಿಷ್ಣುಭಿಃ ವೈಷ್ಣವೀ ಲೋಕ ಹಿಮಾಲಯಂತಾಂ ಸ್ವಾಹಾ ಓಂ ಹ್ರೀಂ ಹ್ರೀಂ ಶ್ರೀಂ ದುರ್ಗಾಯೈ ಸ್ವಾಹಾ ಓಂ ಹ್ರೀಂ ಹ್ರೀಂ ಶ್ರೀಂ ದುಂ ದುರ್ಗಾಯೈ ಸ್ವಾಹಾ ಓಂ ಹ್ರೀಂ ಹ್ರೀಂ ಶ್ರೀಂ ದುಂ ದುರ್ಗಾಯೈ ಸ್ವಾಹಾ ದುರ್ಗಾಯೈ ನಮಃ ಅಂಬಾ ಶಾಂಭವೇ ಚಂದ್ರಮೌಳಿರವಲಾವರಣ ಉಮಾ ಪಾರ್ವತೆ ಕಾಲೇ ಹೈಮವತೆ ಶಿವಾತ್ನಯನೇ ಕಾತ್ಯಾಯನೇ ಭೈರವೇ ಸಾವಿತ್ರೇ ನವಯೌವನಾರ್ವಕರೇ ಸಾಮ್ರಾಜಲಕ್ಷ್ಮೀಪ್ರದಾ ಚಿದ್ರೂಪೇ ವರದೇವತಾ ಭಗವತೆ ಶ್ರೀರಾಜರಾಜೇಶ್ವರ್ಯೈ ಸ್ವಾಹಾ ಮಂಗಲೇ ಮಂಗಲಾಕಾರೇ ಮಾಂಗಲ್ಯೇ ಮಂಗಳಪ್ರಭೇ ಮಾ ಬುದ್ಧಿಪ್ರಕಾಶಂಚ ಮಹಾಲಕ್ಷ್ಮೀ ನಮೋಸ್ತುತೆ ಸ್ವಾಹಾ ಮಹಾಲಕ್ಷ್ಮೀ ನಮಃ ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಥಸ್ಸಜಾಂ ಚಂದ್ರಾಮಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವ ತಾಂ ಆವಹ ಜಾತವೇದೋ ಲಕ್ಷ್ಮೀರ್ಪರಮಗಾಮಿನೀಂ
यस्यामिरण्यं विन्देयं कामश्वं पुरुषान स्वाहा कश्मपूर्वार्धमध्यास्तिनार प्रमोदते श्रियं देवी वक्वये श्रीमां देवी सदां स्वाहा तां सोऽस्मितामिरण्यप्राकारामाद्वाज्वलन्तीं तृप्तां दर्पयन्ति पद्मे स्थितां पद्मवर्णां पाम्योप श्रियं स्वाहा चन्द्रां प्रभासामितदा ज्वलन्तीं श्रियं लोके देवदुष्टामुदारा तां पद्मिनीमीं शरणमहं प्रपद्ये लक्ष्मीर्मे नश्चितां पां स्वाहा आदित्यवर्णेरपथो निरादो वनस्पतिस्तवरक्षोरबिल्वः तस्य फलानुस्मदारुन्दो मायाधरायात् वाक्या लक्ष्मी स्वाहा उभैरुमां देवसः कीतिश्च मणिनासः प्रादाभूरास्मिराष्ट्रे शीतमित्युन्द्रातमे स्वाहा क्षुत्पिपासामलां ज्येष्ठामलक्ष्मीनारयाम्यहम् अभूर्संवृद्ध्यञ्च सर्वान् मे गृह स्वाहा गन्धद्वारां दुराधर्षां नित्यपुष्टां गणेशने ईश्वरेकं सर्वभूतान् स्वाम्योपक्वये श्रियं स्वाहा महादेवेन विद्महे विष्णुपत्नीन धीमहि तन्नो लक्ष्मी प्रचोदयात् स्वाहा अस्मिन् होमकर्मणि साम्बसदाशिववृत्त्यर्थम् ॐ ईशानः सर्वविद्यानां ब्रह्माधिपतिब्रह्मणोऽधिपतिब्रह्मा शिवो मे अच्युतराशिवों स्वाहा ब्रह्ममुरारिसुराजितलिङ्गं निर्मलभाषितशोभितलिङ्गं जन्मजदुःखविनाशनलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा देवमुनिप्रवराजितलिङ्गं कामदहं करुणाकरलिङ्गं रावणदर्पविनाशनलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा सर्वसुगन्धसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा कनकमहामणिभूषितलिङ्गं फणिपतिवेष्टितशोभितलिङ्गं दक्षसुयज्ञविनाशनलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा कुङ्कुमचन्दनलेपितलिङ्गं पङ्कजारसुशोभितलिङ्गं सञ्चितपापविनाशनलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा देवगणाचितसेवितलिङ्गं भावै भक्तिभिरेव च लिङ्गं दिनकरकोटिप्रभाकरलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा अष्टदलोपरिवेष्टितलिङ्गं सर्वसमुद्भवकारणलिङ्गं अष्टदरिद्रविनाशनलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा सुरगुरुसुरवरपूजितलिङ्गं सुरवनपुष्पसदाचितलिङ्गं परमपरं परमात्मकलिङ्गं तत्प्रणमामि सदाशिवलिङ्गं तत्प्रणमामि सदाशिवलिङ्गं स्वाहा सिद्धलक्ष्मीर्मोक्षलक्ष्मी दयलक्ष्मी सरस्वती श्रीलक्ष्मी वरलक्ष्मी च प्रसन्न भव सर्वदा स्वाहा ॐ मध्ये भू स्वाहा भुव स्वाहा स्वस्वाहा भूर्भुवस्व स्वाहा सर्वप्राशितार्थे महाविष्णवे स्वाहा विष्णवे परमात्मने नमः हृदयेर्मग्गस्वा नमरे नमग्गस् सरस्वतेर्मग्गस्वा देवस्य विदप्रासावे अस्मिन्नोमकर्मणि ओम सूक्तमुखेन शान्तिवने विनियोगात् सहस्ररीरजा पुरुषः सहस्राक्ष सहस्रात्
यदन्नेनादिरोहदे स्वाहा तावानस्य महिमा अतो ध्यायागश्च पूरुषः पादोऽस्य विश्वाभूतानि त्रिपादस्यामृतं दिवे स्वाहा त्रिपादोर्ध्वबुधैः पुरुषः पादोऽस्येहापवात् पुनः ततो विश्वं विक्रामत शासनानशने अभि स्वाहा तस्मात् विराडजायत विराजो अधिपूरुषः सजातो अत्यरिच्यत पश्चात् भूमिमतो पुरः स्वाहा देवा यज्ञमदन्वत वसन्तो अस्यासि राज्यम् ग्रीष्म युग्मशरद्दवे स्वाहा सप्तास्यासन् परिदयः त्रिसप्तसमिदकृताः देवा यद्यज्ञं तन्मानाः अबद्धं पुरुषं वशं स्वाहा तं यज्ञं परगिषि प्रवक्षन् पुरुषं जातमग्रतः तेन देवा यजन्त साध्यार्जयश्च ये स्वाहा आद्यज्ञः सर्वभूतः संवृतं वृषदाज्यं पशोगस्तागश्चक्रे वायुव्यान आरण्यान् ग्राम्याश्च ये स्वाहा आद्यज्ञः सर्वभूतः ऋतः सामान्यजग्निरे छन्दाकुदिरे स्वाहात् यजुस्तस्मान्लायः स्वाहा करिधा विकल्पयन् मुखं किमस्य बहुबाहु आहूरो बाधा उच्चेदे स्वाहा ब्राह्मणोऽस्य मुखमासीत् बाहुराजन्यकृतः पूरोदरस्य यद्वैश्यः मध्यागं शूद्रो जायत स्वाहा चन्द्रमा मनसो जातः चक्षो सूर्यो अजायत उगादिन्द्रश्चाग्निश्च प्राणाद्वायुरजायत स्वाहा तरिक्षं श्रेष्ठोद्यौ समवर्तत पद्भ्यां भूमिर्श्रोत्रात् तदा लोकागमकल्पयन् स्वाहा यदाहमेदं पुरुषं महान्तम् आदित्यवर्णं तमसस्तु वारे सर्वाणि रूपाणि विचिन्तधीरः नामानि कृत्वा बुधनास्ते स्वाहा दाता पुरस्तात् विमुदाजहार शक्रप्रविद्वां मृतिरस्तिरस्रः तमेवं विद्वानमृतिः भवति नान्यः पन्थायनाय विद्यते स्वाहा यज्ञेन यज्ञमयजन्त देवाः तानि धर्माणि प्रथमान्यासन् देहनागं महिमानः सजन्ते यत्र पूर्वे साध्यासन्ति देव स्वाहा पुरुषाय नारायणाय इदं नमः स्वाहा सुवस्वाहा ओं भूर्भुवस्व स्वाहा महाविष्णवे स्वाहा विष्णवे परमात्मने इदं नमः हरिते नमन्यग्रस्ता नमते नमन्यग्रस्ता सरस्वन्यग्रस्ता देवस्विदप्रासाभिः अपोपस्पर्शहात् ಇನ್ನೊಂದಿದೆ ನೀವು ಅಲ್ಲೇ ಕೂತಿಲ್ಲ ಗುರುಗಳೇ ಅವ್ರು ಮಾತಾಡ್ತಾರೆ. ವತ್ಸಬಂಧನದ ಯಜ್ಞದೋಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಓಸದಿಂದಂ ವಜ್ರಮುಕುಟಾಂಬೆಯಂ ಭಜಿಸಿ ವಜ್ರಮುಕುಟ ಅಂಬೆಯನ್ನು ಭಜಿಸಿ ತಡೆಯ ಬಂದಿತು ಮಹಾಯಜ್ಞದೋಳ್ ಆ
ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಎನ್ನ ಮೇಲಿರುವಾಗ ಆ ಪ್ರಚಂಡ ಬ್ರಹ್ಮಾಂಡ ಪ್ರಚಂಡ ಅಧಿನಾಯಕನೆಂದೇ ಮೆರೆಯುತ್ತಿರುವ ಆ ಪರಶಿವನಿಗೆ ಈ ದಕ್ಷನಿಂದ ಧಿಕ್ಕಾರ! ಬ್ರಹ್ಮ ಪೂಜನೆ, ಗುರುವಿನ ಮಂತ್ರೋಪಚಾರ, ಮಹಾಶಕ್ತಿಗಳಿಂದ ಒಳಗೊಂಡ ಈ ದಕ್ಷನಿಂದ ಆ ಪರಶಿವನಿಗೆ ಧಿಕ್ಕಾರ! ಗುರುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಲಿ. ಅಪ್ಪ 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 ಸತಿ! ನಿಲ್ಲಿಸಿ ನಿಮ್ಮ ಹಾಳು ಯಜ್ಞವನ್ನು. ಅಕ್ಷಮಾಲಾಭರಣನನ್ನು ನಿಂದಿಸಬೇಡ. ಈ ದಕ್ಷದೇವನನ್ನು ಬಲತ್ಕರಿಸಬೇಡ. ಶಾಂತನಾಗು. ಸಾಧ್ಯ ಇಲ್ಲ. ದೇವನು ನನ್ನ ಭಾಗದ ದೈವ. ದಕ್ಷದೇವನು ನಿನ್ನ ಪೋದ ಮೃತ್ಯುಂಜಯನಲ್ಲಿ ವೈರ ಬೇಡ. ಯಜ್ಞ ವಿಜಯದಲ್ಲಿ ಹೊಟಬೇಡ. ಪತಿನಿಂದನೇನು ಮಾಡುವ ದ್ವೇಷಿ. ಪಿತನಿಂದನೆಯನ್ನು ಮಾಡಿದ ದ್ರೋಹಿ. ಪರಶಿವನನ್ನೇ ಮರೆತ ಘಾತುಕ. ಹೊರ ತಂದೆಯನ್ನೇ ಮರೆತ ಘಾತಕಿ. ಛೀ, ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ಏನಂತೆ? ಯಾವ ಮಹಾವೀರನು ಉಗ್ರವಾದ ತಪಸ್ಸನ್ನು ಮಾಡಿ ಸಾವಿರಾರು ಪುತ್ರಿಯರನ್ನು ಪಡೆದು ಕಲ್ಯಾಣವನ್ನು ಮಾಡಿ ಅಜಯನಾದರೋ ಅಂತಹ ಸುತೆ ಏನಂದೆ? ಮತ್ತೊಮ್ಮೆ ಪೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಹಾಗಾದರೆ ನಾನು ಹೇಳುವೆನು ಕೇಳು. ಏನು ನನ್ನ ಮಗಳಲ್ಲ. ಧೀರನಾಗು. ಶಬ್ದಳಾಗು. ದಕ್ಷ, ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿರುವ ಋಷಿಗಳಿಗೆ, ಇಲ್ಲಿ ಕುಳಿತ ವಿಷ್ಣುವೇ ಮೊದಲಾದ ದೇವತೆಗಳಿಗೆ ಭದ್ರಂ ಪಶ್ಯೇಮಾಕ್ಷವೇರತ್ರ ಸ್ಥಿರೈರಂಗೇ ದೇವೈರಂ ಯದಾಯೋ ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾ ಸ್ವಸ್ತಿ ನ ಪೂಜಾ ವಿಶ್ವವೇದ ಸ್ವಸ್ತಿ ನಷ್ಟಾಕ್ಷರಿಷ್ಟನೇಮಿ ಸ್ವಸ್ತಿ ನ ಬೃಹಸ್ಪತಿರ್ಕರಾದು. ಓಂ ಶಾಂತಿ ಶಾಂತಿ ಸರ್ವಂ ವೈ ಪೂರ್ಣಾವದೇ ಪೂರ್ಣಾವದೇವತ್ತಮಚೋದೇ ಸರ್ವಸ್ಯ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಶನ್ನೋ ಮಿತ್ರಶ್ಚ ವರುಣಃ ಶನ್ನೋ ಭವತ್ಪರ್ಯಮಾಂ ಶನ್ನ ಇಂದ್ರೋ ಬೃಹಸ್ಪತಿ ಶನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತನ್ಮಾವದೋ ತದ್ಭಕ್ತಾರಮವದೋ ಅವದಮಾಂ ಅವದಭಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಮಯಿ ಮೇಧಾಂ ಮಯಿ ಪ್ರಜಾ ಮಯಿ ಅಗ್ನಿಸ್ತೇಜೋ ದದಾತು ಮಯಿ ಮೇಧಾಂ ಮಯಿ ಪ್ರಜಾ ಮಯಿ ಇಂದ್ರಿಯಂ ದದಾತು ಮಯಿ ಮೇಧಾಂ ಮಯಿ ಪ್ರಜಾ ಮಯಿ ಸೂರ್ಯ ಭ್ರಾಜೋ ದದಾತು. ಓಂ ಶಾಂತಿರಸ್ತೋ ಪುಷ್ಟಿರಸ್ತೋ ತುಷ್ಟಿರಸ್ತೋ ವಿಘ್ನಮಸ್ತೋ ಆರೋಗ್ಯಮಸ್ತೋ ಧನಧಾನ್ಯಾದಾರಿ ಸಮೃದ್ಧಿರಸ್ತೋ. ಶಾಂತಿರಸ್ತೋ ಪುಷ್ಟಿರಸ್ತೋ ತುಷ್ಟಿರಸ್ತೋ ವಿಘ್ನಮಸ್ತೋ ಆರೋಗ್ಯಮಸ್ತೋ ಧನಧಾನ್ಯಾದಾರಿ ಸಮೃದ್ಧಿರಸ್ತೋ. ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪ? ಚೈತನ್ಯ ಸ್ವರೂಪ. ಅವನಂತು ಕಳರಿತು
ವೃತ್ತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ? ಅಲ್ಲಿ ಕಾಣುವ ಭೃಗುದೇವರೇ ಯಜ್ಞಾಧಿಕಾರಿ. ನೋಡು ಗೌರಿ, ನೋಡು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತನ್ನಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರ ದಡವನ್ನೆರಡು ಕೆಡಿಸಿಕೊಂಡು ನಾಶವಾಗಬೇಡಿ. ತೊರ್ತರೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಒಂದು ದುರಂತವಾದ ನಕ್ಷೆಯನ್ನು ನಿರ್ಮಿಸಿರುವರೋ ಆ ನಕ್ಷೆಯಿಂದ ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಧೂರ್ತರ, ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ನಾಶವಾಗಿರುವರು. ಗೌರಿ ಗೌರಿ ದಕ್ಷ ತೀರಯನಳು ಹಾರುತ್ತ ಬರುವ ವೀರೇಶನು, ಹಾರುತ್ತ ಬರುವ ದಕ್ಷ ತರವಲ್ಲ ನಿನಗೆ ಘೋರ ಪಾತಕ, ತರವಲ್ಲ ನಿನಗೆ ಘೋರ ಪಾತಕ, ದಕ್ಷ ದೂತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ, ದೂತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ, ದೂತನಾದೆಯ ದಕ್ಷ ಕರವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ. ಭಿಕ್ಷಕನ ಕೈ ಹಿಡಿದ ಭಿಕ್ಷಕಿ, ಏನಂದೆ? ಭಿಕ್ಷಕನ ಕೈ ಹಿಡಿದ ಭಿಕ್ಷಕಿ, ಪದ್ಮಾಕರದಲ್ಲಿ ವಾಸವಿರುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲ ದರಿದ್ರ ಪರಶಿವನು ಈ ದಕ್ಷರ ಬಾಂಧವ್ಯದ ಹರಿಮಾನವನ್ನ. ದಕ್ಷ ದಕ್ಷ ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯೋ ಆ ನನ್ನ ಪರಶಿವನು. ಯಾವ ಶಿವ ಎಂಬ ಎರಡಕ್ಷರವನ್ನು ಅಂತಿಮ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ ಸಂತೋಷ? ನಿನ್ನ ಪತಿ ಪರಶಿವನ ರಕ್ತಧಾರೆಯೇ ಅಜ್ಜಾರಸ, ಅವನ ಕೆರಳುಗಳೇ ಯಜ್ಞಕುಂಡ, ಅವನ ಕಠಿಣವಾದ ಮೂಳೆಗಳೇ ಮೆಟ್ಟಿಲುಗಳು, ಬೆರಳುಗಳೇ ಯಜ್ಞೇಶ್ವರನನ್ನು ಪ್ರತಿಷ್ಠೆ ಮಾಡುವ ಸಮಿತಗಳು, ಸಣ್ಣ ಸಣ್ಣ ತಿಲಗಳೇ ಸಮಿತಗಳು, ಅವನ ಕೇಶರಾಶಿಗಳೇ ಧರ್ಮಾಂಕುರಗಳು, ಅವನಿಗೆ ಬಳಸಿರುವ ಅಷ್ಟಕೋಟಿ ಮಹಾಗಣಗಳೇ ಈ ಯಜ್ಞಕ್ಕೆ ಆವಿರ್ಭಾಗವಾಗಿದೆ. ನೋಡು ಗೌರಿ, ನೋಡು. ಭೈರವಿ, ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣ ಹೃದಯನೇ, ಪಾತಾಳ ನದಿಯಂತೆ ಕರೆಯಬೇಡ, ಪಾತಾಳ ಸರ್ಪದಂತೆ ಬುಸುಗುಟ್ಟಬೇಡ.
ಪಾತಾಳ ನದಿಯಂತೆ ಬೋರ್ಗರವೇ ಗೌರಿ. ಛೀ ಪತಿನಿಂದನೇನು ಮಾಡು ವಿಘಾತ. ಇನ್ನೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರನು. ನನ್ನ ಅಪರಾಧವನ್ನು ಮನ್ನಿಸು ದೇವಾ, ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ, ಸಹಿಸಲಾರೆನೆ ಅಪಮಾನವ, ಸಹಿಸಲಾರೆನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ನೀಲಕಾಂಡಿಯೇ ಬಾ, ಓ ಕಾಲಲೋಚನೆ ಬಾ, ಮೊರೆಯಾಡಿ ಕರುಣೆ ತೋರಿದು ನ್ಯಾಯವಾಗಿ ಸಂಧಿಸುವೆನು ಶೀಘ್ರದಲ್ಲೇ, ನಿನಗಾಗುವುದು ಪ್ರಾಯಶ್ಚಿತ.